ನಮ್ಮ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನನ್ನ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಸುಮಾಧಿ. ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ವಾರ್ಷಿಕ ಭವಿಷ್ಯ ಪರಿಶೀಲಿಸುತ್ತೀರಿ, ಅದೇ ರೀತಿಯಾಗಿ ಮಾಸ ಭವಿಷ್ಯ ಕೂಡ ಪರಿಶೀಲಿಸ್ತಾ ಇದ್ದೀರಾ. ಹಾಗಾಗಿ ಈ ಒಂದು ಬರುವಂತಹ ಒಂದು ಅಕ್ಟೋಬರ್ ಮಾಸದಲ್ಲಿ ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿರುವಂತಹ ಒಂದು ವೃಶ್ಚಿಕ ರಾಶಿ ಅದು ಯಾವ ರೀತಿಯಾದಂತಹ ಫಲ ಕೊಡ್ತಾ ಇದೆ ನಮಗೆ ಈ ಒಂದು ಮಾಸ ಅನ್ನೋದನ್ನ ನಾವು ನೋಡೋಣ. ಹಾಗಾಗಿ ಈ ಒಂದು ಬರುವಂತಹ ಮಾಸದಲ್ಲಿ ಮೊಟ್ಟ ಮೊದಲನೇದಾಗಿ ನೋಡುವುದರಲ್ಲಿ ನಾವು ಆರೋಗ್ಯದ ಬಗ್ಗೆ ನೋಡುತ್ತೇವೆ. ಹಾಗಾಗಿ ಈ ಒಂದು ರಾಶಿಯವರಿಗೆ ಈ ಒಂದು ಮಾಸವು ಆರೋಗ್ಯ ತುಂಬಾ ಚೆನ್ನಾಗಿದೆ ವೀಕ್ಷಕರೇ, ಯಾವುದೇ ಪ್ರಾಬ್ಲಮ್ ಇಲ್ಲ. ಅವರು ತಮ್ಮದೇ ಅಂತ ಒಂದು ಫಿಟ್ನೆಸ್ ಇದೆಲ್ಲ ಅದನ್ನ ಅವ್ರು ಕಾಪಾಡ್ಕೊಂಡು ಹೋಗ್ತಿರ್ತಾರೆ ಅಂತ ಹೇಳ್ಬೋದು. ಹಾಗೆಯೇ ಈ ಒಂದು ಅವರ ಬಾಡಿ ಮೇಂಟೆನ್ಸ್ ಕೂಡ ಮಾಡ್ಕೊಂಡಿರ್ತಾರೆ, ಯಾಕಂದ್ರೆ ಪ್ರತಿದಿನ ಅವರು ತಮ್ಮದೇ ಅಂತ ವ್ಯಾಯಾಮಗಳನ್ನ ಮಾಡ್ಕೊಂತಿರ್ತಾರೆ. ಹಾಗಾಗಿ ಅವ್ರಿಗೆ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ, ಆರಾಮಾಗಿರ್ತಾರೆ ಅಂತ ಹೇಳ್ಬೋದು. ಇನ್ನು ಸಣ್ಣ ಪುಟ್ಟ ಒಂದು ಹವಾಮಾನದ ಬದಲಾವಣೆ ಏನಾದ್ರು ಈ ಒಂದು ಥಂಡಿ ತಂಪು ವಾತಾವರಣದಿಂದ ಇನ್ನ ಸ್ವಲ್ಪ ಆಗ್ಬಹುದು. ಈ ಒಂದು ಶೀತ ನೆಗಡಿ ಈ ರೀತಿ ಆಗ್ಬೋದು ಸಣ್ಣ ಪುಟ್ಟದ ವೀಕ್ಷಕರೇ. ಅದರಿಂದ ಕೂಡ ನೀವು ಮನೆಯಲ್ಲೇ ಮದ್ದು ಕೂಡ ಮಾಡ್ಕೋಬಹುದು. ಇನ್ನೊಂದು ಶಿಕ್ಷಣದ ಬಗ್ಗೆ ನೋಡುದಾದ್ರೆ ಶಿಕ್ಷಣದ ಬಗ್ಗೆ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಗಮನ ಕೊಡಬೇಕಾಗತ್ತೆ. ಕಾರಣ ಅವರ ಗಮನ ಸ್ವಲ್ಪ ಬೇರೆ ಕಡೆ ಹರಿತಾ ಇದೆ ಅಂತ ಹೇಳ್ಬೋದು. ಬಹುಶಃ ಈ ಒಂದು ಹಬ್ಬ ಹರಿದಿನಗಳಿಗೆ ಬಂದಿರಬಹುದು, ಅದಕ್ಕೋಸ್ಕರ ಅಂತಾನು ಇರ್ಬೋದು, ಅಥವಾ ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇರ್ಬೋದು, ಅಥವಾ ಯಾವ್ದಾದ್ರು ಯಾರಾದ್ರೂ ಊರಿಂದ ಬಂದಿರ್ಬೋದು, ಏನೇ ಗೊತ್ತಿಲ್ಲ. ಟೋಟಲ್ ಆಗಿ ಸ್ವಲ್ಪ ವಿದ್ಯಾರ್ಥಿಗಳ ಗಮನ ಸ್ವಲ್ಪ ಹರಿದಾಡ್ತಾ ಇದೆ ಅಂತ ತೋರಿಸ್ತಾ ಇದೆ ಈ ಒಂದು ರಾಶಿಯವರಿಗೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಅವರು ಸ್ವಲ್ಪ ಓದಿನ ಕಡೆ ಗಮನ ಕೊಡ್ಬೇಕು. ಕಾರಣ ವೀಕ್ಷಕರೇ, ಈ ಒಂದು ವಿದ್ಯಾರ್ಥಿಗಳು ಅವರು ಸ್ವಲ್ಪ ಗಮನ ಕೊಟ್ಟು ಕೇಳಬೇಕಾಗತ್ತೆ. ಯಾಕಂದ್ರೆ ಶಿಕ್ಷಣ ಒಂದೇ ವೀಕ್ಷಕರೇ, ಈ ಒಂದು ಎಂತಹದೇ ವಿದ್ಯಾರ್ಥಿಗಳಿಗಾದ್ರೂ ಅವರಿಗೆ ಮೇಲ್ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತಹ ಒಂದು ಪೊಸಿಷನ್ ಅಂತಂದ್ರೆ ಈ ಶಿಕ್ಷಣ ಒಂದೇ. ಯಾವುದೇ ಹಣಕಾಸು ಬರೋದಿಲ್ಲ, ಯಾವುದೇ ದೊಡ್ಡಸ್ತಿಗೆ ಬರೋದಿಲ್ಲ, ಯಾವ ದೊಡ್ಡ ಮನೆ ಅಂತಾನೆ ಬರೋದಿಲ್ಲ ವೀಕ್ಷಕರೇ. ಯಾವುದೇ ಒಂದು ಲೆವೆಲ್ಗೆ ಬರಬೇಕು ಅಂದ್ರೂ ಕೂಡ ನಮಗೆ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಏಕೈಕ ಒಂದು ಮಾರ್ಗ ಅಂದ್ರೆ ಶಿಕ್ಷಣ. ಯಾಕಂದ್ರೆ ನಮ್ಮ ವಿದ್ಯೆ ನಮ್ಮ ಹತ್ರ ಇದ್ರೆ ಯಾರು ಕೂಡ ಕಸ್ಕೊಂಡು ಬರೋದಿಲ್ಲ, ನಾವು ಯಾವುದೇ ಲೆವೆಲ್ಗೆ ಬೇಕಾದ್ರೆ ನಾವು ಹೋಗ್ಬೋದು. ಹಾಗಾಗಿ ಈ ಒಂದು ಬಡತನದಲ್ಲಿರುವಂತಹ ವಿದ್ಯಾರ್ಥಿಗಳು, ಹಲವಾರು ವಿದ್ಯಾರ್ಥಿಗಳು ವೀಕ್ಷಕರೇ ಖಂಡಿತವಾಗಿಯೂ ತುಂಬಾ ಚೆನ್ನಾಗಿ ಸ್ಕೋರ್ ಮಾಡ್ತಾರೆ. ನೋಡಿದಕ್ಕೆ ಅವರು ಹೇಗಿರ್ತಾರೆ ನೋಡೋಕ್ಕೂ ಚೆನ್ನಾಗಿರ್ತಾರೆ, ಆದ್ರೂ ಸಹ ಅವರ ಪೇರೆಂಟ್ಸ್ ಮಾಡುವಂತಹ ಕೆಲಸ ಸ್ಥಿತಿಗತಿ ನೋಡಿದ್ರೆ ಅವರಿರುವಂತಹ ಸ್ಥಿತಿಗತಿ ತುಂಬಾ ಕೆಟ್ಟದಾಗಿರುತ್ತೆ. ಆದ್ರೂ ಸಹ ಅಂತಹ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳಿಗೆ ನಮ್ಮ ಗೌರ್ಮೆಂಟ್ ಕೂಡ ಅವ್ರಿಗೆ ಹೆಲ್ಪ್ ಮಾಡ್ತದೆ ಇಲ್ಲ ಅನ್ನೋದಿಲ್ಲ, ಅಂತಹ ಒಂದು ಹೆಲ್ಪ್ ತೆಗೆದುಕೊಂಡು ಅಷ್ಟು ಟಾಪ್ ಲೆವೆಲ್ಗೆ ಹೋಗಿರ್ತಾರೆ ವೀಕ್ಷಕರೇ. ಆ ಒಂದು ಮಕ್ಕಳು ಅದನ್ನ ನೋಡಿ ಖುಷಿ ಪಡ್ತದೆ. ಹಾಗಾಗಿ ಯಾವುದೇ ಮಕ್ಕಳು ಸಹ ವಿದ್ಯಾರ್ಥಿಗಳೇ, ಹಾಗಾಗಿ ವಿದ್ಯಾರ್ಥಿಗಳು ಸ್ವಲ್ಪ ಗಮನ ಕೊಡಿ. ಶಿಕ್ಷಣ ಒಂದೇ ನಿಮಗೆ ದೊಡ್ಡದಾದಂತಹ ಒಂದು ಗುರಿ ಮುಟ್ಲಿಕ್ಕೆ ನಿಮಗೆ ಅದು ತೆಗೆದುಕೊಂಡು ಹೋಗುವಂತಹ ದಾರಿ ಅಂತ. ಇನ್ನು ವೀಕ್ಷಕರಿಗೆ ಒಂದು ವೃತ್ತಿ ಜೀವನ ನೋಡುದಾದ್ರೆ ಈ ಒಂದು ರಾಶಿಯವರಿಗೆ ಅವರಿಗೆ ಅಪೋಸಿಟ್ ಸೈಡ್ ನವರು ತುಂಬಾ ಎದುರುಕೊಳ್ತಾ ಇರ್ತಾರೆ ಈ ಒಂದು ಮಾಸದಲ್ಲಿ. ಯಾಕಂದ್ರೆ ಅವ್ರು ಮಾಡುವಂತಹ ಒಂದು ಬಿಸ್ನೆಸ್ ಆಗ್ಲಿ, ಕುಟುಂಬದಲ್ಲಿ ಯಾವುದೇ ಏನೇ ಇದ್ರೂ ಸಹ ಅವ್ರಿಗೆ ಸ್ವಲ್ಪ ಅಪೋಸ್ ಆಗಿ ಸ್ವಲ್ಪ ಜನ ಬರ್ತಾ ಇರ್ತಾರೆ ಅಂತ ಎದುರುಕೊಳ್ಳಬಹುದು ಅಂತ ತೋರಿಸ್ತಾ ಇದೆ. ಹಾಗೆಯೇ ಈ ಒಂದು ಹಲವಾರು ಬಾರಿ ಕಾಂಪಿಟೇಷನ್ ಕೂಡ ಸಿಗ್ತಾ ಅವರಿಗೆ ಆಗ್ತಾ ಇರ್ತದೆ. ಬಿಸ್ನೆಸ್ ಅಲ್ಲಾಗಲಿ, ಈ ಒಂದು ಶೇರ್ ಮಾರ್ಕೆಟ್ ಅಲ್ಲಾಗಲಿ, ಎಲ್ಲ ನೀವು ಮಾಡುವಂತ ಯಾವುದೇ ಕೆಲಸ ಕಾರ್ಯ ಇದ್ರು ಕೂಡ ಅದ್ ಸ್ವಲ್ಪ ನಿಮಗೆ ಕಾಂಪಿಟೇಷನ್, ನಾನ್ ಮೇಲೋ ನೀನ್ ಮೇಲೋ, ನನಗೆ ಇವತ್ತು 10 ರೂಪಾಯಿ ಲಾಭ ಆದ್ರೆ ನನಗೆ 20 ರೂಪಾಯಿ ಲಾಭ ಆಯ್ತು, ಈ ರೀತಿಯಲ್ಲಿ ಕಾಂಪಿಟೇಷನ್ ಕೂಡ ಆಗ್ತಾ ಇರ್ತದೆ ಅಂತ ಹೇಳ್ಬೋದು. ಹಾಗಾಗಿ ನಾವು ಆ ಒಂದು ಕಾಂಪಿಟೇಷನ್ಗೆ ಇಳಿಬೇಕಾದ್ರೆ ಆ ಒಂದು ಜಾಗಕ್ಕೆ ಇಳಿಯಬೇಕಾಗ್ತದೆ. ಹಾಗೇನೆ ಜನರು ಕೂಡ ಸ್ವಲ್ಪ ನಿಮ್ಮನ್ನು ದೂರ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಕಾರಣ ನೀವು ಸ್ವಲ್ಪ ಸೀದಾ ಸೀದಾ ಮಾತಾಡ್ತಿರ್ತೀರ, ಹಾಗಾಗಿ ಅವರು ಸ್ವಲ್ಪ ನಿಮ್ಮನ್ನ ದೂರ ಇಡ್ಲಿಕ್ಕೆ ಪ್ರಯತ್ನಿಸ್ತಾರೆ. ಆದ್ರೂ ಸಹ ಈ ಒಂದು ಮಾಸದಲ್ಲಿ ಇದನ್ನ ನೀವು ಅನೇಕ ರೀತಿಯಾಗ ಪಾಠ ಕಲಿತೀರ. ಅಂದ್ರೆ ಪಾಠ ಕಲಿತೀರ ಅಂತಂದ್ರೆ ಹೇಗೆ, ಯಾವುದೇ ಒಂದು ವ್ಯಕ್ತಿಯಾಗಲಿ ಅವನಿಗೆ ಸ್ವಲ್ಪ ಏನೋ ಸ್ವಲ್ಪ ಮನಸ್ಸಿಗೆ ನೋವಾದ್ರೂ ಕೂಡ ಅವನಿಗೆ ಯಾಕೆ ನೋವಾಗ್ತಿದೆ ಅನ್ನೋದನ್ನ ಅವನಾಗಿ ವಿಚಾರ ಮಾಡ್ಕೊಂಡಾಗ, ಹಾಗೇನೆ ನನಗೆ ಯಾಕೆ ಈ ರೀತಿ ಮಾಡ್ತೀರಿ ಅನ್ನುವಂತ ವಿಚಾರ ಮಾಡ್ಕೊಂಡು, ಅದೇ ಬೇರೆಯವರು ಸಹ ಯಾಕೆ ಈ ರೀತಿ ನಾವು ಅವನಿಗೆ ಮಾಡಿದ್ವಿ ಅಂತ ಈ ಒಂದು ಇಬ್ಬರಲ್ಲೂ ಸಹ ಒಂದು ನೋಡಿದ್ರೆ ಅವಾಗ ಗೊತ್ತಾಗುತ್ತೆ ವೀಕ್ಷಕರೇ. ಅದರಿಂದನೂ ಕೂಡ ಜೀವನ ಅನ್ನೋದು ಪಾಠ ತುಂಬಾ ಚೆನ್ನಾಗಿ ಕಲಿಸ್ಕೊಡ್ತದೆ. ಅದು ಯಾವ ಪುಸ್ತಕದಲ್ಲೂ ಇರೋದಿಲ್ಲ ವೀಕ್ಷಕರೇ, ಇದು ಸ್ವತಃ ನಾವು ಅನುಭವ ಮಾಡ್ಕೊಂಡ್ರೆ ಮಾತ್ರ ಗೊತ್ತಾಗುತ್ತೆ. ಹಾಗಾಗಿ ಈ ಒಂದು ಈ ತರಹದ ಒಂದು ಪಾಠವು ಕೂಡ ಈ ಒಂದು ವೃಶ್ಚಿಕ ರಾಶಿಯವರಿಗೆ ಒಂದು ಮಾಸದಲ್ಲಿ ತೋರ್ಪಡ್ತಾ ಇದೆ ಅಂತ ಹೇಳ್ಬೋದು. ಹಾಗೆ ಅದು ಕೂಡ ನಿಮಗೆ ಜೀವನದಲ್ಲಿ ಒಳ್ಳೇದೇ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಹಣಕಾಸು ವಿಚಾರ ನೋಡಿದ್ರೆ ಅದು ಕೂಡ ಅದು ಚೆನ್ನಾಗಿದೆ ವೀಕ್ಷಕರಿಗೆ, ಯಾವುದೇ ಪ್ರಾಬ್ಲಮ್ ಇಲ್ಲ. ಹಾಗೇನೆ ಬಿಸ್ನೆಸ್ ಮನ್ ನೀವೇನಾದ್ರೂ ಆಗಿದ್ರೆ ನಿಮಗೆ ಬರಬೇಕಾದಂತಹ ಹಣ ಇದೆಲ್ಲ ಅದು ಸ್ವಲ್ಪ ನಿಧಾನಗತಿಯಲ್ಲಿ ಬರ್ತದೆ, ಬರೋದಿಲ್ಲ ಅಂತಿಲ್ಲ, ಬರುತ್ತೆ, ನಿಧಾನವಾಗಿ ಬರುತ್ತದೆ. ಇನ್ನು ಕಲಾವಿದರಿಗಾದ್ರೆ ಹೊಸ ಹೊಸದಾಗಿ ಕಾಂಟ್ರಾಕ್ಟ್ ಸಿಗುವ ಸಂಭವ ಇದೆ. ಈ ಒಂದು ಡಾನ್ಸ್ ಆಗ್ಲಿ, ಆರ್ಟ್ ಆಗ್ಲಿ, ಕ್ರಾಫ್ಟ್ ಆಗ್ಲಿ, ಪ್ರತಿಯೊಂದು ಸಹ ಒಂದು ಕಲಾವಿದರು ಅಂತ ಪ್ರತಿಯೊಂದು ಕ್ಷೇತ್ರಕ್ಕೂ ಬರ್ತದೆ ವೀಕ್ಷಕರೇ. ಹಾಗಾಗಿ ಅವರಿಗೂ ಸಹ ಒಂದು ಹೊಸ ಕಾಂಟ್ರಾಕ್ಟ್ ಸಿಗುವಂತಹ ಸಂಭವ ಇದೆ. ಇನ್ನು ಈ ರಾಶಿಯವರಿಗೆ ಈ ಒಂದು
ವರ್ಷ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಅಂದ್ರೆ ಕಂಪೇರ್ ಮಾಡಿದ್ರೆ, ಹೋದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ಒಂದು ವರ್ಷ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಒಂದು ಪ್ರೀತಿ ಪ್ರೇಮ ವಿಚಾರ ನೋಡೋದಾದ್ರೆ ಅದ್ರೂ ಸಹ ಅಷ್ಟೇ, ಅದು ಚೆನ್ನಾಗಿದೆ ರಿಲೇಶನ್ಶಿಪ್. ಆದ್ರೆ ಯಾರು ಸಿಂಗಲ್ ಆಗಿರ್ತಾರಲ್ಲ ಅವರಿಗೆ ಒಂಥರ ಏರಿಳಿತವಾಗ್ತಾ ಇರ್ತದೆ. ಅಂದ್ರೆ ಅವರಿಗೆ ಬೇರೆಯವರ ಬರುವಿಕೆಯಿಂದ ಅವ್ರು ಸ್ವಲ್ಪ ಕಾಯ್ಬೇಕು ಅನ್ನುವಂತ ಒಂದು ವಿಚಾರ ಬರ್ತದೆ ಹಾಗಾಗಿ ಅವರಿಗೆ. ಅದಕ್ಕೋಸ್ಕರ ಅವರು ಈ ಒಂದು ವಿಚಾರವನ್ನ, ಅಂದ್ರೆ ನೀವು ಬೇರೆಯವರ ಬರುವಿಕೆ ಕಾಯ್ತಾ ಇರ್ತೀರಲ್ಲ, ಅವರು ಬಂದ ನಂತರ ಅವರಿಂದ ಯಾವ ಯಾವ ವಿಚಾರ ಹೇಗಾಯ್ತು ಅನ್ನುವಂತಹ ಒಂದು ಸಂಗತಿ ನಿಮಗೆ ತಿಳಿಯುತ್ತೆ. ಆಗ ಏನಾಗುತ್ತೆ, ಇಬ್ರು ಸಹ ಅದನ್ನ ಕ್ಲಾರಿಫೈ ಮಾಡ್ಕೊಂಡು ಕ್ಲಿಯರ್ ಆಗಿರ್ತೀರಾ ಅಂತೇಳಿ ಈ ಒಂದು ಮಾಸದಲ್ಲಿ ಗೊತ್ತಾಗ್ತದೆ ಅಂತ ಹೇಳ್ತಾ ಇದ್ದೆ ವಿಷ್ಕರೇ. ಯಾಕಂದ್ರೆ ಸ್ವಲ್ಪ ಮಿಸ್ಟೇಕ್ಸ್ ಆಗ್ತಿರ್ತದೆ, ಹಾಗಾಗಿ ಒಬ್ರು ಈ ಸಿಂಗಲ್ ಆಗಿಬಿಡ್ತಾರೆ. ಅವರು ಈ ಸಿಂಗಲ್ ಯಾಕಾಗಿದ್ದಾರೆ ಅನ್ನೋದು ಗೊತ್ತಾಗ್ತಿರೋದಿಲ್ಲ, ಪೇಚಾಡ್ತಿರ್ತಾರೆ. ಅದು ಸಹ ಈ ಒಂದು ಮಾಸದಲ್ಲಿ ಮಾತ್ರ ಇದು ಕ್ಲಿಯರ್ ಆಗುತ್ತೆ ಅಂತ ತೋರಿಸ್ತಾ ಇದೆ. ಇನ್ನು ಇದು ವೈವಾಹಿಕ ಜೀವನ ನೋಡೋದಾದ್ರೆ ವಿಷ್ಕರೇ, ಅದು ಕೂಡ ತುಂಬಾ ಚೆನ್ನಾಗಿದೆ. ಅದೇ ರೀತಿಯಾಗಿ ತಮ್ಮ ಬಾಳ ಸಂಗಾತಿಯ ಸಂಬಂಧವನ್ನು ಕೂಡ ಚೆನ್ನಾಗಿಟ್ಕೊಂಡು, ಅದು ಯಾವುದೇ ಅಂದ್ರೆ ಅವ್ರ ಮನೇಲಿ ಯಾವುದೇ ಒಂದು ಹಳೆ ಸಮಸ್ಯೆ ಇದ್ರು ಕೂಡ, ಯಾವಾಗಲೋ ಏನೋ ನಡೆದಿರುವಂತಹ ಸಮಸ್ಯೆ ಘಟನೆ ಕೂಡ ಅದು ಕೂಡ ಕ್ಲಿಯರ್ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು. ಹಾಗೇನೆ ಈ ಒಂದು ಫ್ರೆಂಡ್ಶಿಪ್ ನೋಡ್ತಾರೆ, ಅವರಿಗೆ ಫ್ರೆಂಡ್ಸ್ ಹತ್ರ ಎಷ್ಟು ಕೆಲಸ ಇರುತ್ತೋ ಅಷ್ಟೇ ಕೆಲಸ ಮಾಡ್ಕೊಂಡ್ಬರ್ತಾರೆ. ಹೆಚ್ಚಿನ ಮಟ್ಟಕ್ಕೆ ಅವ್ರು ಯಾವುದೇ ಗೋಜಿಗೂ ಹೋಗುದಿಲ್ಲ ಅಂತೇಳಿ ತೋರಿಸ್ತಾರೆ. ಅದೇ ರೀತಿ ಅವ್ರ ಅಟ್ಯಾಚ್ಮೆಂಟ್ ಕೂಡ ಹಾಗೆ ಇಟ್ಕೊಂಡಿರ್ತಾರೆ, ತಮ್ಮ ಕೆಲಸಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಬಂದ್ಬಿಡ್ತಾರೆ ಅಂತ. ಅದೇ ರೀತಿಯಾಗಿ ಕೆಲಸಕ್ಕೆ ಎಷ್ಟು ಅಷ್ಟು ಮಾಡ್ಕೊಂಡ್ಬರ್ತಾರೆ. ಹಾಗೇನೆ ಈ ಒಂದು ಪರಿವಾರ ನೋಡೋದಾದ್ರೆ, ಈ ಒಂದು ಮಾಸದಲ್ಲಿ ಪರಿವಾರವು ಸಹ ತುಂಬಾ ಚೆನ್ನಾಗಿದೆ. ಈ ಒಂದು ಪರಿಸ್ಥಿತಿಯಲ್ಲಿ ಅಂತೂ ನೀವು ಎಷ್ಟು ಹೆಲ್ಪ್ ಮಾಡ್ತಿರೋ ಎಂಬ ವಿಚಾರ ತೋರಿಸ್ತಾ ಇದೆ. ಈ ಒಂದು ಕುಟುಂಬ ಪರಿವಾರದಲ್ಲಿ ಪರಿವಾರದಲ್ಲಿ ಎಲ್ಲರೂ ಸಹ ಒಂದು ಕೈ ಜೋಡಿಸ್ಕೊಂಡು ಮಾಡ್ತಾ ಇರ್ತಾರೆ, ಒಂದಕ್ಕೊಂದೆಲ್ಲ ಹೆಲ್ಪ್ ಮಾಡ್ಕೊಂತಿರ್ತಾರೆ. ಆದ್ರೂ ಸಹ ಈ ಒಂದು ರಾಶಿಯವರು ಈ ಒಂದು ಮಾಸದಲ್ಲಿ ಪರಿವಾರಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅನ್ನುವಂತ ಸೂಚನೆ ಕಾಣ್ತಾ ಇದೆ. ಅದೇ ರೀತಿಯಾಗಿ ಅವ್ರು ಎಷ್ಟು ಪ್ರಮಾಣದಲ್ಲಿ ಹೆಲ್ಪ್ ಮಾಡ್ತಾರೆ ಅನ್ನೋದನ್ನು ದೊಡ್ಡ ಪ್ರಮಾಣದಲ್ಲಿ ಸಂಗತಿಯಾಗಿ ಒಂಥರ ಎದ್ದು ಕಾಣ್ತದೆ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ತೋರಿಸ್ಬಿಡ್ತದೆ. ಹಾಗಾಗಿ ಈ ಒಂದು ಪರಿವಾರದಲ್ಲಿ ಯಾವುದೇ ಎಂತಹದೇ ಸಮಸ್ಯೆಗಳು ಇದ್ರೂ ಸಹ ಈ ಒಂದು ರಾಶಿಯವರು ಆ ಒಂದು ಸಮಸ್ಯೆಯನ್ನ ಆರಾಮಾಗಿ ನಿವಾರಣೆ ಮಾಡ್ತಾರೆ ಅನ್ನೋದನ್ನ ಬರ್ತಾ ಇದೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಒಂದು ರಾಶಿಯವರಿಗೆ ಒಂದು ಪ್ರವಾಸ ನೋಡೋದಾದ್ರೆ ವೀಕ್ಷಕರೇ, ತುಂಬಾ ಚೆನ್ನಾಗಿದೆ. ಅವರು ಧಾರ್ಮಿಕವಾಗಿ ಹಾಗೇನೆ ವ್ಯಕ್ತಿಗತವಾಗಿ ಈ ಎರಡೂ ಕಡೆಯಿಂದನು ಕೂಡ ಅವರು ಪ್ರವಾಸ ಮಾಡಿದ್ರೆ ತುಂಬಾ ಲಾಭ ಇದೆ ಅವರಿಗೆ. ಮಾಡಿದ್ರಲ್ಲೂ ಕೂಡ ಏನು ತಪ್ಪಿಲ್ಲ, ಹೋದ ಕಡೆ ಮತ್ತೆ ಅವರಿಗೆ ಇನ್ನು ಹೆಚ್ಚು ಕೆಲಸದ ಸಂಭವ ಕೂಡ ಕಾಣ್ತಾ ಇದೆ ಅಂತ ತೋರಿಸ್ಬೋದು. ಬಟ್ ಟೋಟಲ್ ಆಗಿ ಪ್ರವಾಸ ಮಾಡಿದ್ರು ಕೂಡ ಅವರಿಗೆ ಲಾಭ ಇದೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಪ್ರತಿಯೊಂದು ಕೆಲಸ ಮಾಡಿದ್ರು ಕೂಡ ಅದರಲ್ಲಿ ಏನೆಲ್ಲ ಏನು ಲಾಭ ಮಾಡ್ಕೊಂಡೇ ಬರ್ತೀರಾ, ಹೋದ್ರು ಕೂಡ ನಮಗೇನು ನುಕ್ಸಾನ್ ಇಲ್ಲ, ಬರೀ ಪ್ರಾಫಿಟ್ ಆಗ್ತಾ ಇರ್ತದೆ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೇನೆ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಯವರಿಗೆ ಮಾಸದ ಕೊನೆಯಲ್ಲಿ ಒಂದು ಮಾತು ಕೇಳಿ ಬರ್ತದೆ. ಅದು ಏನಪ್ಪಾ ಅಂತಂದ್ರೆ, ಶ್ರೀ ಭದ್ರಕಾಳಿ ದೇವಿ ಜ್ಯೋತಿಷ್ಯ ಕೇಂದ್ರ, ಕೇರಳದ ನಂಬರ್ ಒನ್ ಜ್ಯೋತಿಷ್ಯರು, ಕೇರಳದ ಭದ್ರಕಾಳಿ ದೇವಿ ಉಪಾಸಕರು. ನಿಮ್ಮ ಪ್ರೀತಿ ಪ್ರೇಮದಲ್ಲಿ ಮೋಸ, ಹಣಕಾಸಿನ ತೊಂದರೆ, ಸಂತಾನ, ಆರೋಗ್ಯ ಸಮಸ್ಯೆ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು ನೀವು ಇಷ್ಟಪಟ್ಟವರು ವ್ಯಕ್ತಿ ನಿಮ್ಮಂತೆ ಆಗಲು, ಸಮಸ್ಯೆ ಏನೇ ಇರಲಿ, ಎಷ್ಟೇ ಕಠಿಣವಾಗಿರಲಿ, ಪರಿಹಾರ ಶಾಸ್ತ್ರ ಪದ್ಧತಿಯಿಂದ ಕೇವಲ 3 ದಿನಗಳಲ್ಲಿ ಪರಿಹಾರ ಮಾಡಿಕೊಳ್ಳುತ್ತಾರೆ. ನಂಬಿ ಹಿಂದೆ ಕರೆ ಮಾಡಿ ಅಥವಾ ಭೇಟಿ ಕೊಡಿ, 100% ಗ್ಯಾರಂಟಿ ಪರಿಹಾರ. ಪ್ರಧಾನ ಜ್ಯೋತಿಷ್ಯರು ಪಂಡಿತ್ ಪವನ್ ಶರ್ಮಾ. ದೂರವಾಣಿ ಸಂಖ್ಯೆ 6366667626. ಆ ಮಾತು ಯಾರೋ ಹೇಳ್ತಾರೆ, ನಿಮ್ಮ ಪ್ರತಿಯೊಂದು ಕೆಲಸದಲ್ಲಿಯೂ ಸಹ ನನಗೆ ಪ್ರೀತಿ ಇದೆ. ಈ ಒಂದು ಮಾತು ಮೇಷ ರಾಶಿ ಮತ್ತು ಮಿಥುನ ರಾಶಿಯವರು, ಈ 2 ರಾಶಿಯವರು ಮತ್ತು ಕನ್ಯಾ ರಾಶಿ, ಈ 3 ರಾಶಿಯವರು ಸಹ ಈ ಒಂದು ಮೇಲಿನ ಮಾತು. ಅಂದ್ರೆ ಯಾರೋ ಹೇಳ್ತಾರೆ, ನಿಮ್ಮ ಪ್ರತಿಯೊಂದು ಕೆಲಸದಲ್ಲೂ ಸಹ ನನಗೆ ಪ್ರೀತಿ ಇದೆ, ಅಂದ್ರೆ ವಿಶ್ವಾಸವಿದೆ ಅನ್ನುವಂತಹ ಮಾತು ಹೇಳ್ತಾರೆ. ಹಾಗಾಗಿ ಬಹುಶಃ ಈ ಒಂದು ವೃಶ್ಚಿಕ ರಾಶಿಯವರಿಗೆ ಒಂದು ಮೇಷ, ಮಿಥುನ ಮತ್ತೆ ಕುಂಭ, ಈ 3 ರಾಶಿಯವರು ಅವರಿಗೆ ಹೇಳ್ತಾರೆ ಅಂತ ತೋರಿಸ್ತಾ ಇದೆ. ಹಾಗಾಗಿ ಈ ರೀತಿಯಾದಂತಹ ಒಂದು ಅಟ್ಯಾಚ್ಮೆಂಟ್ ಅವರಲ್ಲಿ ಇರ್ತದೆ ಅಂತ ಕೂಡ ಹೇಳ್ಬೋದು ವೀಕ್ಷಕರೇ. ಹೀಗೆ ಈ ರೀತಿಯಾಗಿ ಇನ್ನು ಅನೇಕ ವಿಚಾರಗಳನ್ನು ತಿಳಿದುಕೊಳ್ಳಬೇಕಾದ್ರೆ ಈ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಲ್ಲಿ ವೀಕ್ಷಕರೇ, ಧನ್ಯವಾದ.